ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇಟ್ಸ್ ಅ ರೆಸಾರ್ಟ್. ಅಲ್ಲಿ ಸಿಗ್ನಲ್ ಇಲ್ಲ ಆ್ಯಂಡ್ ಟಿ ವಿ ಇರೋದಿಲ್ಲ. ಸೊ ನೋಡೋಣ, ಒಂಥರ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬುಕ್ ಮಾಡಿದ್ದೀವಿ. ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಜಸ್ಟ್ ನೋಡೋಣ, ಹೋಗ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಸೊ ಪ್ಲೇಸ್ ಈಗ ನಾವು ಆಲ್ಮೋಸ್ಟ್ ಚಾರ್ಮುಡಿ ಘಾಟ್ ಹತ್ರ ಇದ್ದೀವಿ. ಇನ್ನು 1 hour ಡ್ರೈವ್ ಆಗ್ಬೋದು. ನೋಡೋಣ ಪ್ಲೇಸ್ ಹೇಗಿದೆ ಅಂತ. ಸೊ ಆರ್ ವಿ Take the next right onto Puduvettu Road. Yes. Okay, let's go and explore the place. ಬೇಕಾದರೆ ಒಂದೆರಡು ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಒಂದೆರಡು ರೋಡು. ಬಟ್ ಬಂದಮೇಲಂತೂ ತುಂಬ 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 ಚೆನ್ನಾಗಿದೆ. ಓಕೆ, ಇಟ್ಸ್ ಅ ಪ್ಯಾರಡೈಸ್ ಆ್ಯಕ್ಚುಲಿ. ಸೊ ನಿಮಗೆ ಬೆಟ್ಟಗಳು ಹತ್ರದೇ ಇದ್ದೀವಿ ಅಂತ ಅನಿಸುತ್ತೆ. ಆಮೇಲೆ ನೋಡಿ, ಇದು ಎಂಟ್ರೆನ್ಸ್ ಇದು. ಓಕೆ, ನೋಡಿ ಮರ, ಅದು ಗುಡ್ಡ ನೋಡಿ, ಬೆಟ್ಟಗಳೆಲ್ಲ ಹತ್ರನೇ ಇದೆ. ಹೇಗಿದೆ ರೆಸಾರ್ಟ್? ತುಂಬ ಚೆನ್ನಾಗಿದೆ. ಸೊ ಗುಡುಗ್ತಾ ಇದೆ, ಮಳೆ ಬರುತ್ತೇನೋ ಗೊತ್ತಿಲ್ಲ. ಆ್ಯಂಡ್ ಗಾಳಿ ಅಂತೂ ವಾವ್, ತುಂಬ ಚೆನ್ನಾಗಿದೆ ಗಾಳಿ. ಸಮ್ಮರಲ್ಲಿ ಈ ಥರ ಗಾಳಿ ಬರ್ತಾ ಇದೆ ಅಂದರೆ ನಿಜವೂ ಆಶ್ಚರ್ಯ ಪಡಬೇಕು. ರೆಸಾರ್ಟ್ ನೋಡಿ, ಈ ಥರ ಪ್ರೈವೇಟ್ ಅವ್ರದ್ದೇ ನ್ಯಾಚುರಲ್ ಲೇಕ್ ಇದೆ. ವಾವ್, ದೇ ಹ್ಯಾವ್ ಸಮ್ ಬೋಟ್ ಆಲ್ಸೋ. ಟ್ರೈ ಮಾಡಿಲ್ಲ ಇನ್ನೂ, ಟ್ರೈ ಮಾಡೋಣ. ಐ ಥಿಂಕ್ ಇಟ್ಸ್ ಒಂಥರ ಪ್ಯಾರಡೈಸ್ ಅಂತ ಅನ್ಬೋದು. ರಿಯಲಿ ಗುಡ್ ಆ್ಯಕ್ಚುಲಿ. ಓಕೆ, ಸೊ ಎಲ್ಲರೂ ಟ್ರೈ ಮಾಡಲೇಬೇಕು ಇಲ್ಲಿ ಬಂದು ನೀವು. ಸೊ ನೋಡಿ, ಇಲ್ಲಿ ನಾನ್ ವೆಜ್ ಆ್ಯಂಡ್ ವೆಜ್ ಎರಡೂ ಸರ್ವ್ ಮಾಡ್ತಾರೆ. ಫುಡ್ಡು ಅಷ್ಟೇ ಚೆನ್ನಾಗಿದೆ ಅಂತ ಕಾಣ್ತಾ ಇದೆ. ಇನ್ನೂ ಟೇಸ್ಟ್ ಮಾಡಿಲ್ಲ, ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀವಿ. ಈಗ ಮಳೆ ಬರ್ತಾ ಇದೆ, ಸ್ವಲ್ಪ ಬಿಸಿಲು ಬಂದಿದೆ. ಎಷ್ಟು ಚೆನ್ನಾಗಿದೆ ವೆದರ್ ನೋಡಿ. ಲೊಕೇಶನ್ ಅಷ್ಟೇ ತುಂಬ ಚೆನ್ನಾಗಿದೆ. ಬನ್ನಿ ಆ ಲೇಕ್ ಹತ್ರ ಹೋಗೋಣ. ಮಳೆ ಬರ್ಬೇಕಾದ್ರೆ ಯಾವ ಥರ ಕಾಣಿಸುತ್ತೆ ನೋಡೋಣ. ನೋಡಿದ್ರ ಸೌಂಡು? ಕಾಡು ಮಧ್ಯದಲ್ಲಿ ಬರುತ್ತಲ್ಲ ಸೌಂಡು, ಅದು ನೋಡಿ. ಲೇಕ್ ನೋಡಿ, ಬ್ಯೂಟಿಫುಲ್. ಬರಲೇಬೇಕು ನೀವೆಲ್ಲ, ಕಳೆದೋಗ್ಬೇಕಿಲ್ಲಿ ಬಂದು. ನೋಡಿ, ಇಲ್ಲಿಗೆ ಟೀ
ಮತ್ತು ಕಾಫಿ ಸರ್ವ್ ಮಾಡ್ತಾಯಿದ್ದಾರೆ. ಸ್ನ್ಯಾಕ್ಸ್ ಏನೋ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಸ್ನ್ಯಾಕ್ಸು ಮತ್ತು ಫುಡ್ಡು ರೂಮ್ ಸರ್ವ್ ಮಾಡಲ್ಲ, ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ, ಅದು ಹೊರಗಡೆ ತಿಂತೀವಿ ಅಂದಿದ್ದಕ್ಕೆ ಸ್ನ್ಯಾಕ್ಸ್ ಇಲ್ಲಿಗೆ ಬಂದಿದೆ. ಟೀ ಮಾತ್ರ, ಕಾಫಿ ಮಾತ್ರ ಸರ್ವ್ ಮಾಡ್ತಾರೆ ಇಲ್ಲಿ. ನಾವೇನಿದ್ರೂ ಊಟ ತಿಂಡಿಗೆ ಎಲ್ಲ ಡೈನಿಂಗು ಅಲ್ಲಿ ಹೋಗಬೇಕು. ಆವಾಗಲೇ ತೋರಿಸೋದಲ್ಲ ಎಂಟ್ರೆನ್ಸಲ್ಲಿ, ಅಲ್ಲಿ ಹೋಗಬೇಕು. ಮಳೆ ಕಡಿಮೆ ಆಗಿದೆ, ಲೈಟಾಗಿ ಬಿಸಿಲು ಬಂದಿದೆ. ಆ್ಯಂಡ್ ಸಂಜೆನೂ ಆಗಿದೆ, ಆಲ್ಮೋಸ್ಟ್ 4:30 5 o'clock. ಎಷ್ಟು ಟೈಮು? 5 o'clock. ಸೊ ಈ ಥರ ಬೆಂಚ್ ಹಾಕಿರ್ತಾರೆ ಮಧ್ಯ ಬಂದು ಕೂತ್ಕೋಬೋದು ನೀವು. ನೋಡಿ, ಎಲ್ಲಿ ನೋಡಿದ್ರೂ ಗ್ರೀನ್ರಿ. ಓಕೆ ನೋಡಿ, ನಾವು ಆ್ಯಕ್ಚುಲಿ ನೀವು ನೋಡಿದ್ರೆ ಅಲ್ಲಿದ್ದೀವೋ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಕಾಟೇಜ್ ನಮ್ಮದು ಪಕ್ಕದಲ್ಲಿದೆ. ಸೊ ಹಾಗೇ ಬಂದು ನೀವು ಈ ಪಾಂಡ್ ಸುತ್ತಲೂ ಬರ್ಬೋದು. ಈ ಕಡೆಯಿಂದನಾದ್ರೂ ಇಲ್ಲಿಗೆ ಬರ್ಬೋದು, ಇಲ್ಲಾಂದರೆ ಈ ಕಡೆಯಿಂದನಾದರೂ ಬರ್ಬೋದು. ಓಕೆ ನೋಡಿ, ಎತ್ತರ ಇದೆ ಗ್ರೀನ್ರಿ, ಸೂಪರ್. ಎಲ್ಲ ನೋಡಿದ್ರು ಗ್ರೀನ್ರಿ ಅಲ್ವಾ ಇಬ್ಬ? ಎಷ್ಟಾಗುತ್ತೆ ಅಷ್ಟು ಕಣ್ಣು ತುಂಬ್ಕೊಳ್ಳಿ. ಎಷ್ಟಾಗುತ್ತೆ ನೋಡಿ, ಎಷ್ಟಾಗುತ್ತೆ ಅಷ್ಟು ಗ್ರೀನ್ರಿನ ಕಣ್ಣು ತುಂಬ್ಕೊಳ್ಳಿ ಅಂತ ಇದ್ದಾಳೆ ವಿಬ್ಬ. ಓಕೆ, ಎಷ್ಟಾಗುತ್ತೆ ಅಷ್ಟು ಕಣ್ಣು ತುಂಬ್ಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು ಆಕ್ಸಿಜನ್ನ ತಗೊಳ್ಳಿ. ಸೂಪರಾಗಿದೆ, ಒಳ್ಳೆ ಫ್ರೆಶ್ ಆಕ್ಸಿಜನ್, ಫ್ರೆಶ್ ಏರ್ ಆ್ಯಂಡ್ ಸೂಪರ್ ವ್ಯೂ. Here you can see the pond and you can see the mountain view. Wow. ಒಳ್ಳೆ ಗಾಳಿ ಬೀಸ್ತಾ ಇದೆ ನೋಡಿ. ಫ್ರೆಶ್ ಏರ್. ಸೂರ್ಯ ಮುಳುಗ್ತಾ ಇದೆ. ಸೊ ನೋಡಿ, ಅದು ಸೂರ್ಯನ ಕಿರಣ ನೀರ ಮೇಲೆ ಬೀಳ್ತಾ ಇದೆ, ಎಷ್ಟು ಚೆನ್ನಾಗಿದೆ. ವಾವ್. ಬೋಟಲ್ಲಿ ಹೋಗ್ತಾ ಇದ್ದೀವಿ ಈಗ ನಾವೀಗ. ಸೊ ಇದು ಪಾಂಡ್ ಚೆನ್ನಾಗಿದೆ ನೋಡಿ. ಪೆಡಲ್ ಬೋಟಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬರ್ಬೋದು. ಸೊ ಹೇಗಿದೆ? ಸೂಪರ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ, ಇವ್ರು ನಮಗೆ ಬೋಟ್ ಕರ್ಕೊಂಡು ಹೋಗ್ತಾರೆ. ಸೊ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಇದೆ, ಲೈಫ್ ಜಾಕೆಟ್ಸ್ ಎಲ್ಲ ಇದೆ. ಈ ಕತ್ಲೆ ಆಯಿತು, ಅದಕ್ಕೆ ನಾವು ಕಯಾಕಿಂಗ್ ಮಾಡಲಿಲ್ಲ, ಬರೀ ಪೆಡಲ್ ಬೋಟ್ ಮಾತ್ರ ಮಾಡಿಕೊಂಡು ಬರ್ತಾ ಇದ್ದೀವಿ. ರೂಮಲ್ಲಿ ಬಂದು ಆರಾಮಾಗಿ ಕೂತಿದ್ದೀವಿ, ಫ್ರೆಶ್ ಅಪ್ ಆಗಿಬಿಟ್ಟು. ಲುಕ್ ನೋಡಿ ಹೊರಗಡೆ, ನೋಡಿ ಬ್ಯೂಟಿಫುಲ್ ವ್ಯೂ ಹೊರಗಡೆ. ಇನ್ನೊಂದು ಗೊತ್ತಾ ನಿಮಗೆ, ಈ ರೂಮಲ್ಲಿ ಟಿ ವಿ ಇಲ್ಲ, ಟಿ ವಿ ಏನೂ ಇಲ್ಲ, ಏನೂ ಇಲ್ಲ. ಸೊ ನಾವೇ ಮಾತಾಡಬೇಕು, ಮನುಷ್ಯರು ಮಾತಾಡಿಕೊಂಡು. ಮೊಬೈಲು ಮಾತ್ರ, ಅದೂ ನೆಟ್ವರ್ಕ್ ಇಲ್ಲ. ಸೊ ಒಂದು ಫ್ಯಾಮಿಲಿ ಟೈಮ್ ಕಳೆಯಲಿಕ್ಕೆ ಒಳ್ಳೆ ಪ್ಲೇಸ್, ಚೆನ್ನಾಗಿದೆ. ಡಿನ್ನರ್ ಮಾಡೋಣ ಅಂತ ಬಂದಿದ್ದೀವಿ. ಹೊರಗಡೆ ಎಲ್ಲ ಮಳೆ ಬರ್ತಾ ಇದೆ.
ಡೈನಿಂಗ್ ಹಾಲ್ ಎಲ್ಲ ಅರೇಂಜ್ ಮಾಡಿದ್ದಾರೆ ಫುಡ್ಡು. ನೋಡೋಣ ಏನಿದೆ ಅಂತ. ಇದು 7:30ಗೆ ಆರಾಮಾಗಿ ತಣ್ಣಗೆ ಇದೆ. ಪಕ್ಷಿಗಳ ಸೌಂಡ್ ಕೇಳಿಸ್ತಾ ಇದೆ, ಹುಳಗಳ ಸೌಂಡ್ ಕೇಳಿಸ್ತಾ ಇದೆ. ಓವರಾಲ್ ಪ್ರಾಪರ್ಟಿ ವ್ಯೂ ಇದು. ನೋಡಿ, ಈಗ ತಾನೇ ಕಯಾಕಿಂಗ್ ಮಾಡಿದೆ. ಸೂಪರಾಗಿತ್ತು ಎಕ್ಸ್ಪೀರಿಯೆನ್ಸು. ಲೈಫ್ ಜಾಕೆಟ್ ಕೊಡ್ತಾರೆ, ಸೊ ಫುಲ್ ಸೇಫ್ ಇರುತ್ತೆ. ಆ್ಯಂಡ್ ಆಲ್ಸೋ ಪೆಡಲ್ ಬೋಟು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಫುಲ್ಲು ಎಂಡ್ ತನಕ ಹೋಗಿ ಬಂದೆ. ಒಳ್ಳೆ ಪಕ್ಷಿಗಳೆಲ್ಲ ನನ್ನ ಪಕ್ಕನೇ ಆಗ್ತಾಯಿತ್ತು, ಚೆನ್ನಾಗಿತ್ತು. ಚಂದನ್ ಅಂತ ಹುಡುಗ ಚೆನ್ನಾಗಿ ಗೈಡ್ ಮಾಡ್ತಾನೆ. ಬನ್ನಿ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿ ಕಯಾಕಿಂಗ್ ಮತ್ತು ಪೆಡಲ್ ಬೋಟ್. ಸೊ ನಾವೀಗ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಸೊ ನಾವಿದ್ದಿದ್ದು ಒನ್ ನೈಟ್ ಇದ್ವಿ ಅಷ್ಟೇ. ತುಂಬ ಚೆನ್ನಾಗಿದೆ. ಸೊ ಬಂದು ನೀವೆಲ್ಲ ಎಕ್ಸ್ಪ್ಲೋರ್ ಮಾಡಿ.